ಇತ್ತು, ಆ ಕಡೆ ಈ ಕಡೆ ಆಡ್ಸಕ್ ಆಗ್ತಾ ಮುಂಚೆ ಹೆಂಗಿತ್ತು ಇದು? ಅದಕ್ಕೆ ಮೊದಲು ಕತ್ತಿ ಹೀಗಿತ್ತು, ಹಿಂಗಿತ್ತಲ್ಲ, ನೋವಿತ್ತು. ಹಿಂದೆ ಬಂದಿದ್ದು ಇವಾಗ ಸ್ವಲ್ಪ ಹಿಂದೆ ಬಂದ್ಬಿಟ್ಟು ಫ್ರೀ ಆಗಿದೆ ಅಲ್ಲ. ಹೆಂಗಿದೆ? ಏನ್ ಪೇನ್ ಕಿಲ್ಲರ್ಸ್ ತಗೊಳ್ತಿದ್ದು ನೀವು? ಮೊದಲು ತಗೋತಾ ಇದ್ದೆ, ಹಾ. ಈಗ ಪೇನ್ ಕಿಲ್ಲರ್ ಎಲ್ಲ ನಿಲ್ಸಿದ್ದೀನಿ. ಹಾ, ನನಗೊಂದು 50% ಸರಿ ಹೋಗಿದೆ. 50. ನಮಸ್ಕಾರ. ಇದು ಸ್ಪೈನ್ ಸ್ಟಿಫ್ ಆಗಿ ಪ್ರಾಬ್ಲಮ್ ಇತ್ತು. ಸಮ್ ಪೀರಿಯಡ್ ಇಂದ ಟ್ರೀಟ್ಮೆಂಟ್ ನಡೀತಿದೆ ಅಲ್ವಾ ಸರ್? ಇದೆ ಸರ್, ಇವಾಗ ಸ್ವಲ್ಪ ಚೆನ್ನಾಗಿದೆ ಅಲ್ಲ? ಮುಂಚೆ ಹೆಂಗಿತ್ತು ಸರ್ ನೀವು? ನೋಡಿ ಹೆಂಗಿತ್ತು ಅಂದರೆ, ಇವ್ರದ್ದು ಸ್ಪೈನ್ ಇದೆಯಲ್ಲ, ಈ ಸ್ಪೈನ್ ಫುಲ್ ಕರ್ವ್ ಇತ್ತು. ಈ ಮೂಳೆ ಎಲ್ಲ ಮೇಲೆ ಬಂದಿತ್ತು. ಇದು ಆಂಕೋಲಸಿಂಗ್ ಅಂತ ಹೇಳ್ತೀವಿ. ಇದು ಪೂರ್ತಿ ಸ್ಟೀಫ್ ಆಗಿ ಸ್ಪೈನ್ ಮೂವ್ಮೆಂಟ್ ಆಗ್ತಿರ್ಲಿಲ್ಲ. ಇವಾಗ ಟ್ರೀಟ್ಮೆಂಟ್ ಆದಮೇಲೆ ಇವಾಗ ಇದು ಸೆಟ್ ಆಗಿದೆ ಅಲ್ವಾ ಸರ್? ಹೆಂಗಿದೆ? ಏನು ಪೇನ್ ಕಿಲ್ಲರ್ಸ್ ತಗೊಳ್ತಿದ್ದು ನೀವು? ತಗೋತಾ ಇದ್ದೆ, ಈಗ ಪೇನ್ ಕಿಲ್ಲರ್ ಎಲ್ಲ ನಿಲ್ಸಿದ್ದೀನಿ. ನನಗೊಂದು 50% ಸರಿ ಹೋಗಿದೆ.